ಇಲ್ಲಿ ದೇವರಿಗೆ ಬ್ರ್ಯಾಂಡಿ ವಿಸ್ಕಿನೇ ನೈವೇದ್ಯ, ನೈಟಿ ಕೊಡ್ತೀವಿ ಅಂತ ಹರಕೆ ಹೊರತಾರೆ ಭಕ್ತರು. ಮಕ್ಕಳು ಮರಿ ಸಮೇತ ಇಲ್ಲಿ ಎಲ್ಲರೂ ಕುಡಿತಾರೆ. ದೇವರಿಗೆ ಕೈ ಮುಗಿದು ಟೈಟ್ ಆಗ್ತಾರೆ ಭಕ್ತರಿಂದ. ದೇವರ ಹೆಸರಲ್ಲಿ ಇಲ್ಲಿ ನಡೆಯುತ್ತೆ ಸಾಮೂಹಿಕ ಮದ್ಯಾರಾಧನೆ. ಇದೇ ಈ ಹೊತ್ತಿನ ವಿಶೇಷ ಬ್ರ್ಯಾಂಡಿ ಭೈರವ. ಇಲ್ಲಿ ದೇವರ ಹೆಸರಲ್ಲಿ ಸಾಮೂಹಿಕ ಮದ್ಯಾರಾಧನೆ ನಡೆಯುತ್ತೆ. ದೇವರ ಮುಂದೆ ಮಕ್ಕಳು ಸೇರಿದಂತೆ ಮನೆ ಮಂದಿಯೆಲ್ಲ ಕುಳಿತು ಮದ್ಯ ಸೇವಿಸ್ತಾರೆ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಸಮೀಪದ ವಡೆಯ ಭೈರವನಿಗೆ ಹೀಗೊಂದು ವಿಚಿತ್ರ ಆಚರಣೆ ನಡೆಯುತ್ತೆ. ಮಕ್ಕಳು ದೊಡ್ಡವರಾದಿಯಾಗಿ ಎಲ್ಲ ವಯೋಮಾನದ ಭಕ್ತರಿಗೂ ಸಾಮೂಹಿಕವಾಗಿ ಇಲ್ಲಿ ಮದ್ಯ ನೀಡ್ತಾ ಇರೋದು ಬಹಳ ವಿಚಿತ್ರ ಹಾಗೂ ಆತಂಕಕ್ಕೆ ಕಾರಣವಾಗಿದೆ. ಭಂಗಿ ಸೇವೆ ಹೆಸರಿನಲ್ಲಿ ಈ ಆಚರಣೆ ನಡೆಯುತ್ತೆ. ಬೇರೆ ಕಡೆ ದೇವರಿಗೆ ನಾನಾ ವಿಧದಲ್ಲಿ ಹರಕೆ ಹೊರೋ ಭಕ್ತರು ಕೂಡ ಇಲ್ಲಿ ಮಾತ್ರ ವಡೆ ಭೈರವನಿಗೆ ಎಣ್ಣೆ ಕೊಡಿಸ್ತೀನಿ ಅಂತ ಹರಕೆಯನ್ನು ಹೊತ್ಕೋತಾರಂತೆ. ಈ ರೀತಿ ಹರಕೆ ಹೊತ್ಕೊಂಡು ಭಕ್ತರಿಂದ ತಮ್ಮ ಇಷ್ಟಾರ್ಥ ನೆರವೇರಿದ ತಕ್ಷಣ ದೇವರಿಗೆ ಬ್ರ್ಯಾಂಡಿ, ವಿಸ್ಕಿ, ಜಿನ್ ಸೇರಿದಂತೆ ವಿವಿಧ ಬ್ರ್ಯಾಂಡ್ಗಳುಳ್ಳ ಎಣ್ಣೆಯನ್ನು ನೀಡಿ ಪೂಜಿಸ್ತಾರಂತೆ. ಇನ್ನೊಂದು ವಿಚಿತ್ರ ಅಂದರೆ ಮೊದಲೇ ದೇವರಿಗೆ ನೈವೇದ್ಯದ ಹೆಸರಿನಲ್ಲಿ ಮದ್ಯ ಶೇಖರಣೆ ಮಾಡಿ ನಂತರ ಅದನ್ನು ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ಸುರಿದು ಸಾಮೂಹಿಕವಾಗಿ ದೊಡ್ಡವರು ಮಕ್ಕಳ ಸಮೇತ ನೀಡ್ತಾರೆ. ಜೊತೆಗೆ ಎಣ್ಣೆಗೆ ಸೈಡ್ಸ್ ಅಂತ ಪುರಿ ಕಾರವನ್ನು ಕೂಡ ನೀಡಲಾಗ್ತಾ ಇದ್ದು ದೇವರಿಗೆ ಕೈ ಮುಗಿದ ಭಕ್ತರು ಮತ್ತೇರಿಸಿಕೊಂಡು ಹೋಗ್ತಾರೆ. ದೇವರ ಹೆಸರಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಕೂಡ ಮದ್ಯ ನೀಡ್ತಾ ಇದ್ದು ಮೌಢ್ಯಾಚರಣೆ ಸಾಂಗವಾಗಿ ವರ್ಷಾನುಗಟ್ಟಲೆ ನಡೀತಾ ಇದೆ. ಜನ ಕಮ್ಮಿ ಅವರೆ ಎರಡು ಡ್ರಮ್ ಐತೆ ಸೇಡಿ ಬನ್ನಿ ಸೇಡಿ ಬನ್ನಿ ಸೇಡಿ ಬನ್ನಿ
ಬನ್ನಿ ವಿಚಾರವಾಗಿ ನಮ್ಮ ಜೊತೆ ಮಾತಾಡೋಕೆ ಅಲ್ಲಿನ ಸ್ಥಳೀಯರಾಗಿರುವಂತಹ ಜಗದೀಶ್ ಅವರು ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಜಗದೀಶ್ ಅವರೇ, ಎಷ್ಟು ವರ್ಷದಿಂದ ಈ ತರದ ಪದ್ಧತಿ ನಡ್ಕೊಂಡು ಬರ್ತಾ ಇದೆ? ಕಾಲ ಭೈರವನಿಗೆ ಎಷ್ಟು ವರ್ಷದಿಂದ ಬ್ರ್ಯಾಂಡಿ ನೈವೇದ್ಯ ಕೊಡಲಾಗುತ್ತೆ ಅಲ್ಲಿ? ಸರ್, ಅದು ನಾವು ತಾತ ಮುತ್ತಾತರ ಕಾಲದಿಂದ ಸರ್, ಒಂದು ಸುಮಾರು ಒಂದ 800 ವರ್ಷಗಳ ಹಿಂದಿನ ಇತಿಹಾಸ ಸರ್ ಇದು. ಇದು ಕಾಲಭೈರವೇಶ್ವರ ಅಂದ್ಗಿಂತ ಅಲ್ಲ, ಇದು ವಾಡಭೈರವೇಶ್ವರ ಅಂದ್ಬಿಟ್ಟು. ವಾಡಭೈರವೇಶ್ವರ, ವಾಡಭೈರವೇಶ್ವರ ಅಂದ್ಬಿಟ್ಟು ಸರ್. ಹೇಮಗಿರಿ ವರದರಾಜ ಸ್ವಾಮಿ ಜಾತ್ರಾ ಮಹೋತ್ಸವ ಪ್ರಯುಕ್ತ ಇದು. ಹೇಮಗಿರಿ, ಕೃಷ್ಣಗಿರಿ, ಭದ್ರಗಿರಿ ಅಂತ ಮಧ್ಯ ಒಂದು ಮೂರು ಜಾಗ ಇದೆ ಸರ್ ಇಲ್ಲಿ. ಏನ್ ಕಾರಣ ಜಗದೀಶ್ ಅವರ ಈ ತರದ ಒಂದು ಪದ್ಧತಿ ನಡ್ಕೊಂಡ್ ಬರೋಕೆ? ಸರ್, ಈಗ ಏನ್ ಕಾರಣ ಅಂದ್ರೆ ಅಲ್ಲಿ ಭಕ್ತಾದಿಗಳು ಹರಕೆಯನ್ನ ಮಾಡ್ಕೊಂಡಿರ್ತಾರೆ ಸರ್. ಅಲ್ಲ, ಮೊದಲೇದಾಗ ಏನಾದ್ರು ಒಂದ್ ಕತೆ ಇರುತ್ತಲ್ಲ, ಈ ತರ ಹರಕೆ ಹೊತ್ತಿದ್ರು ಅದಕ್ಕೆ ಅಲ್ಲಿ ಏನಾಗುತ್ತೆ ಸರ್, ವಾಡಭೈರವೇಶ್ವರನಿಗೆ ಪ್ರೀತಿ ಆದ್ದು ಮೊದ್ಲು ಎಂಡ ಅಂತ ಬರ್ತಿತ್ತು, ಅದ ತಗೊಂಡೋಗಿ ಅರ್ಪಿಸಿ ದೇವ್ರ ಪೂಜಿಸ್ಬೇಕಾಗಿತ್ತು. ಅದು ಭಂಗಿ ಸೇವೆ ಅಂತ ಮಾಡ್ತಿದ್ರು ಸರ್ ಮೊದ್ಲು. ಭಂಗಿ ಸೇವೆ, ಭಂಗಿ ಸೇವೆ ಅಂತ. ವಾಡಭೈರವನಿಗೆ ಮತ್ತು ದಾಸಪ್ಪ ಜೋಗಪ್ಪನ ಕರ್ಕೊಂಡೋಗಿ ಅವ್ರಿಗೆ ವಾಡೆ ಒಂದ್ ಬಾಟ್ಲಲ್ಲಿ ಅದು ಎಂಡ ಅಂತ ಬರ್ತಿತ್ತಲ್ಲ ಮೊದ್ಲು, ನೀರ ತೆಂಗಿನ ಮರದಿಂದ ಕಟ್ಟದಂತ ತಗೊಂಡೋಗಿ ಅರ್ಪಿಸಿ ಅಲ್ಲಿ ದೇವ್ರ ಪೂಜೆ ಮಾಡಿ ಮರಿಗಿರಿ ಕೂತ ತಗೊಂಡೋಗಿ ಮಾಡಿ ಅದು ವಾಡಭೈರವನಿಗೆ ಅರ್ಪಿಸ್ತಾ ಬರ್ತಿದ್ರು ಸರ್. ಸೊ ಇದು ಭಂಗಿ ಸೇವೆ, ಬ್ರ್ಯಾಂಡಿ ಸೇವೆ ಯಾವಾಗಿಂದ ಆಯ್ತು ಸರ್? ಇದು ಭಂಗಿ ಸೇವೆ ಅಂತ ಹೇಳಿದ್ರೆ ಮೊದ್ಲಿಂದು, ಈಗ ಸುಮಾರು ನಮ್ಮ ತಾತ ಮುತ್ತಾತರ ಕಾಲದಿಂದ ಅದು ನಡ್ಕೊಂಡು ಬರ್ತಾ ಇದೆ ಸರ್. ಭಂಗಿ ಹೊಡಿಯೋದಂದ್ರೆ ಈ ಗಾಂಜಾ ಎಲ್ಲ ಇದು ಮಾಡ್ತಿರ್ತಾರಲ್ಲ, ಅದಲ್ವಾ? ಗಾಂಧಿ ವಿಸ್ಕಿ ರೆಮ್ಮು ಜಿನ್ ಎಲ್ಲ ಕೊಡ್ತಾರೆ ಭಕ್ತಾದಿಗಳು. ಹಲೋ, ಹಾ ಕೇಳಿಸ್ತಾ ಇದೆ ಜಗದೀಶ್ ಅವ್ರು, ಹೇಳಿ ಸರ್. ಅದು ಅದು ಅಂದ್ರೆ ರಮ್ಮು ಜಿನ್ನು ವಿಸ್ಕಿ ಬ್ರಾಂದಿ ಎಲ್ಲ ಕೊಡ್ತಾರೆ. ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಭಕ್ತಿಗಳು, ದಾಸಪ್ಪ ಜೋಗಪ್ಪ ಅಂತ ನಮ್ಮಲ್ಲಿ ಇಬ್ರಿದ್ದಾರೆ. ದಾಸಪ್ಪ ಅಂದ್ರೆ ಚಿಂಚಿಂಗಿರಿ ಒಕ್ಕಲವರು, ಜೋಗಪ್ಪ ಅಂದ್ರೆ ದಾಸಪ್ಪ ಅಂದ್ರೆ ತಿರುಪತಿ ವೆಂಕಟರಾಯಣ ಸ್ವಾಮಿ, ರಂಗನಾಥ ಸ್ವಾಮಿ, ಮಾಮೂಲಿ ನಾಮ ದೇವ್ರು ಇರ್ತದಲ್ಲ ಅವ್ರ ಕಡೆಯವರು. ಅವರು ಹುಟ್ಟುಕೊಂಡು ದಿವಸ ಸಂಕ್ರಾಂತಿ ಹಬ್ಬದ ಮಾರನೆಗೆ ಅದು ಆ ಸನ್ನಿಧಿಯಲ್ಲಿ ಏಕ ಮೆಚ್ಚಿದೆ ಬೆಟ್ಟದ ಮೆಟ್ಲು, ಆ ಮೆಟ್ಲು ಮೇಲೆ ಕುತ್ಕೊಂಡಿರ್ತಾರೆ. ಅದಕ್ಕೆ ಭಕ್ತಾದಿಗಳು 50-100 ಅವ್ರ ಭಕ್ತಿ ಎಷ್ಟಿರುತ್ತೆ ಅಷ್ಟನ್ನ ತಗೊಂಡೋಗಿ ಹಾಕಿರ್ತಾರೆ. ಆ ದುಡ್ಡನ್ನ ಯಾವ್ದು ಯಾವ್ದೇ ಕಾರಣಕ್ಕೂ ತಗೊಂಡೋಗಂಗಿಲ್ಲ ಸರ್ ಅವರು. ಅದು ಬಂದಂತ ಇದ್ರಲ್ಲಿ ಅದ್ರ ದುಡ್ಡನ್ನ ಬ್ರಾಂದಿ, ವಿಸ್ಕಿ, ರಮ್ಮು, ಜಿನ್ನು ಏನ್ ಬರುತ್ತೆ ಭಕ್ತಾದಿಗಳು ತಂದು ಕೊಟ್ಟಿರ್ತಾರೆ. ಅಲ್ಲರ್ಬಿ ಸೇವೆ ತಗೊಳಪ್ಪ, ಇದು ಮಾಡ್ಬೇಕು ಅಂತ ಭಂಗಿ ಸೇವೆ ಅಂತ ಮಾಡಿದಾಗ ಪ್ರತಿ ಒಂದು ಅಲ್ಲಿ ಹಾಕಿರ್ತಾರೆ. ಅದ್ ಹಾಕೊಂಡು ಮಾಮೂಲಿ ಅದ ಸಂಕ್ರಾಂತಿ ಜಾತ್ರೆ ಆದ ಮಾರನೆಗೆ ಸರ್ ಬುಧವಾರ 4 ಸ್ಟಾರ್ಟ್ ಆದ್ರೆ 3:30-4 ದಾಸಪ್ಪ ಜೋಗಪ್ಪ ಬೆಟ್ಟದಿಂದ ಕೆಳಗೆ ಬಂದ್ಬಿಡ್ತಾರೆ. ಅವತ್ ಯಾರು ಜಾತ್ರೆ ಆದ ಮಾರನೆಗೆ ಅಲ್ಲಿ ಒಂದು ಒಬ್ಬ ಮನುಷ್ಯ ಸರ್ ಅಲ್ಲಿ ಅಲ್ಲಿ ಸಿದ್ರ ಸ್ಥಳ ಅಂತ ಹೇಳ್ತಾರೆ, ಸಿದ್ರ ಜಾತ್ರೆ ಮಾಡ್ಕೊಳ್ತಾರೆ ಎಂಬುದು 4-5 ಹೊತ್ತು ಹೊತ್ತು ಮುಳುಕೋಕೆ ಒಬ್ರು ಇರೋಂಗಿಲ್ಲ. ಅಂದ್ರೆ ಇದೇನು ಜಾತ್ರೆ ಟೈಮ್ ಅಲ್ಲಿ ಮಾಡೋದಾ ಇದು? ಈ ತರ ಇದು ಜಾತ್ರೆ ಟೈಮ್ ಅಲ್ಲಿ ಮಾತ್ರ ಸರ್, ಸಂಕ್ರಾಂತಿ ಹಬ್ಬದ ಮಾರನೆಗೆ. ಸಂಕ್ರಾಂತಿ ಹಬ್ಬ 15 ಆಗ್ತದೆ ಸರ್, 16 ಜಾತ್ರೆ ನಡೆಯುತ್ತೆ. 17 ಬುಧವಾರ ಒಂದು 4:00 5:30 ಹತ್ತಿ ಮುಗ್ದೋಗ್ಬೇಕು ಸರ್, ಹೊತ್ತು ಮುಳುಕೋಕೆ ಯಾರು ಅಲ್ಲಿ ಇರೋಂಗಿಲ್ಲ ಜನ. ಇದನ್ನ ಏನು ಬ್ರ್ಯಾಂಡಿ ವಿಸ್ಕಿ ಎಲ್ಲ ಈ ಹರಕೆ ಹೊತ್ತಿರೋ ಭಕ್ತರು ತಗೊಂಡ್ಬರ್ತಾರ ಅಥವಾ ಯಾರಾದ್ರೂ ಹರಕೆ ಇಷ್ಟು ಜನ ಕೊಡಿಸ್ಬೇಕು ಅಂತ ಹರಕೆ ಹೊತ್ತಿರ್ತಾರ? ಇಲ್ಲ ಇಲ್ಲ ಸರ್, ಇಡೀ ಭಕ್ತಾದಿಗಳು ಭಕ್ತಿಯಿಂದ ಬರ್ತಂತಲ್ಲ, ಇಡೀ ಮಂಡ್ಯ, ತುಮಕೂರು, ಹಾಸನ, ರಾಮನಗರ, ಬೆಂಗಳೂರು ಈ ಕಡೆಯಿಂದ ಬರ್ತಾರ ಸರ್. ಆ ದೇವ್ರು ಒಂದು ಭಕ್ತಿ ಇಟ್ಕೊಂಡಿರ್ತಾರೆ, ನಾವು ಇಷ್ಟ ಇದ್ದಾರೆ ಹಿಂಗೆ ಒಳ್ಳೇದಾದ್ರೆ ಹಿಂಗೆ ಮಾಡ್ತೀನಿ ಕಣಪ್ಪ ಅಂತ ಹೇಳಿರ್ತಾರೆ. ಅವರು ತಂದು ಅದನ್ನ ಅಲ್ಲಿ ಮಡಗಿರ್ತಾರೆ, ಅದು ಯಾರು ಮನೆಗೆ ತಗೊಂಗಿಲ್ಲ ಏನು ಮಾಡಂಗಿಲ್ಲ. ಆ ಬ್ರ್ಯಾಂಡಿ ಡ್ರಮ್ಗಳ ಎದುರುಗಡೆ ಪಿಪಿ ಓದ್ತಿರಲ್ಲ, ಅದೇನು ಪದ್ಧತಿ ಅದು ಸರ್? ಅದು ಸಿಂಗನಾಥ ಅನ್ಬಿಟ್ಟು ಸರ್, ಅದು ಸಿಂಗನಾಥ ಅಂದ್ರೆ ಅದು ಜೋಗಪ್ಪ ಒಬ್ಬ ಮನೆಗೆ ಹೋದ್ರೆ ಅದನ್ನ ಊದ್ಬೇಕು ಸರ್. ಇದು ಚಿಂಚುಂಗಿರಿ ಭೈರವ ಕಾಲಭೈರವೇಶ್ವರನಿಗೆ ಹೋಗ್ತಾರಲ್ಲ, ಕಾಲಭೈರವೇಶ್ವರ ಆಗಿರೋದು, ವಾಡಭೈರವೇಶ್ವರ ಆಗಿರೋದು, ಇನ್ನೊಂದು ಭೈರವೇಶ್ವರನಿಗೆ ಸಿಂಗನಾಥ ಅಂತ ಊದ್ಬೇಕು ಸರ್ ಅದು. ಈಗ ನಮ್ಮಲ್ಲಿ ಹಿಂದೂ ಸಂಪ್ರದಾಯ ಪ್ರಕಾರ ದಾಸಪ್ಪ ಜೋಗಪ್ಪ ಇಬ್ರು ಹೋದ್ರೆ ನಮ್ಮ ಮನೇಲಿ ಏನಾರು ಒಂದು ಕಷ್ಟ ಆದ್ರೆ, ಯಾರು ತಿರೋದ್ರೆ, ಒಂದು ಹೆಣ್ಣು ಮಕ್ಳು ಏನಾದ್ರು ಮೆಚ್ಯೂರ್ಡ್ ಅಂತ ಆಗ್ತಾರಲ್ಲ, ಅವಾಗಾದ್ರೆ ಮತ್ತೆ ಯಾವ್ದಾರ ಸುತ್ತರೆ ಇನ್ನೊಂದು ಏನಾದ್ರು ಯಾವುದೇ ಒಂದು ಸೂತ್ಕ ಸಂದರ್ಭ ಬಂದಾಗ ದಾಸಪ್ಪ ಜೋಗಪ್ಪ ಇಬ್ರು ಬಂದ್ಮೇಲೆ ಒಬ್ರು ಸಿಂಗನಾಥವನ್ನು ಊದ್ಬೇಕು, ಒಬ್ರು ಬಾಣಕಿ ಊದ್ಬೇಕು. ಧನ್ಯವಾದ, ಧನ್ಯವಾದ ಜಗದೀಶ್ ಅವರೇ, ಪ್ರಜಾ ಟಿವಿ ಜೊತೆ ಮಾತಾಡಿದಕ್ಕೆ. ಕೈಗೊಳ್ಳೋಣ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.